हे गाइस वेलकम बैक टू माय चैनल इवतिन अर्निंग पेटीएम अर्निंग आगे सो विदाउट इन्वेस्टमेंट अल्ली सो इवागा नडीते बेस्ट अर्निंग अंत हेळ्तीनि याके अंद्रे तुम्बा लिमिटेड टाइम अल्ली ई अप्लिकेशन लांग टाइम इरबहुदु बट इवागा मात्र ही वैरल आगिदे याके अंद्रे इदक्के ओंदु कोडो ओंदु पेमेंट फास्ट इंद सो यारु कूड ई ओंदु अर्निंग स्किप मात्र माडबेडि यारु विदाउट इन्वेस्टमेंट माड्तीनि अंतिरो सो ई ओंदु अर्निंग बेस्ट अंत हेळ्तीनि तुम्बा अंदरे तुम्बा सिंपल अप्लिकेशन इदे हेळ्कोड्तीनि कंप्लीट आगि बिडि एंड नोडि हागे इन्नु यारु सब्सक्राइब आगिल्ल अंद्रे बेग सब्सक्राइब माड्कोंडु सपोर्ट माडि अंत हेळ्तीनि सो बन्नि ओंदु इंट्रो नोड्को स्टार्ट माड्बिडोण ओट्टिगे डिस्क्रिप्शन लिंक ने कोट्टिर्तीनि अर्निंग ऐप लिंक क्लिक माड्कोंडु ओपन माडि प्ले स्टोर अप्लिकेशन 100% वेरिफाइड अप्लिकेशन इदे इरुत्ते सो डाउनलोड माड्कोळ्ळि एमबी नोडकोबहुदु जस्ट 9.3 एमबी अप्लिकेशन इदे 4.4 रेटिंग्स इदे सो इंस्टॉल माड्कोंडु ओपन माडि इदे ओंदु पेज बरुत्ते ऑटोमेटिक रेफरल कोड तगोंडिरुत्ते तगोंडिद डिस्क्रिप्शन हाकिर्तीनि सो चेक औट माड्कोंडु इल्ली अप्लिकेशन अल्ली इल्ली डैरेक्ट कांटिरोदल्ल रेफरल कोड कालम सो इल्ली रेफरल कोड न हाकोळ्ळि टाइप न माड्कोळ्ळि नेक्स्ट इदाद मेले टर्म्स एंड कंडीशन अग्री माड्कोंडु सैन अप विथ गूगल मेल क्लिक न माडि निम्मदु जीमेल बरुत्ते जीमेल अल्ली क्लिक माड्रे ऑटोमेटिकली सैन अप सक्सेसफुल आगिरुत्ते सो ओपन नेक्स्ट अप्लिकेशन पेज इतर ओपन नोडकोबहुदु एष्टु कूलिंग इदे अंत मेगडे ओंदु अडवर्टैस्मेंट कुड बैनर बर्तने होगुत्ते सो अदर मेले स्वल्प लक्ष्य कोड्दे इदे ओळ्ळेदु याकेंद्रे सुम्मने अडवांटेज याकेंद्रे सुम्मने एनो अडवांटेज कुड बर्तने इरुत्ते अडवर्टैस्मेंट अवर लेग्दल बर्ता इरुत्ते इष्टु अर्निंग माड्तीनि अष्टु अर्निंग माड्तीनि अंत बट अदर लेग्दल एल्ल इतर अर्निंग माडोदिद्रे यारु कूड विदौट इन्वेस्टमेंट अल्ली अर्निंग माडदे इल्ल अंत हेळ्तीनि सो सिंपल आगि अप्लिकेशन इदे हेळ्कोड्तीनि कंप्लीट अंद्रे फुल कंपल्सरी आगि इदे ओंदु वीडियोदल्ली यावदे कूड विद्रा मेथड प्रूफ इल्लदेने हेळकोगल्ल पक्कदल्ली प्रूफ कूड आगता इदे चेक औट माड्कोंडु ईजी अर्निंग कूड माड्कोबहुदु सो दयविट्टु यारु कूड ई ओंदु अर्निंग स्किप अंत माडक होगबेडि अंत हेळ्तीनि कंप्लीट आगि एंड वर्गू नोडि गैस सो बन्नि हंगंद्रे अप्लिकेशन ओपन माडि तिळिसिकोड्तीनि मिक्किद अर्निंग ನೋಡ್ಕೋಬಹುದು ಗೈಸ್ ಅಪ್ಲಿಕೇಶನ್ ಓಪನ್ ಆಗಿರುತ್ತೆ ಈ ರೀತಿ ಒಂದು ಪೇಜ್ ಬಂದಿರುತ್ತೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಸೈನ್ ಅಪ್ ಬೋನಸ್ ಅಲ್ಲಿ ಸಿಗಬೇಕು ಅಂದ್ರೆ 10 ಕಾಯಿನ್ ಸೈನ್ ಅಪ್ ಸಿಕ್ಕಿರುತ್ತೆ ಈ ಒಂದು ಕಾಯಿನ್ ಸಿಗಬೇಕು ಅಂದ್ರೆ ನಿಮಗೆ ಏನು ಮಾಡೋ ಅವಶ್ಯಕತೆ ಇರಲ್ಲ ರೆಫರಲ್ ಕೋಡ್ ಕಂಪಲ್ಸರಿ ಹಾಕಲೇಬೇಕು ಸಿಕ್ಕಿದ್ರೆ ಮಾತ್ರ ಈ ಒಂದು 10 ಕಾಯಿನ್ ಈ 10 ಕಾಯಿನ್ ಬೇಡ ಅಂದ್ರೆ ಈ 10 ಕಾಯಿನ್ ಬೆಲೆ ಅಂಗಡಿ ಇಲ್ಲಿ ಹಾಕಿದ್ರೆ ನೋಡ್ಕೊಳ್ಳಿ 10 ಕಾಯಿನ್ ಇಸ್ ಈಕ್ವಲ್ ಟು 1 INR ಅಂತ ಸೋ ಈ ಒಂದು ಡೈರೆಕ್ಟ್ ಆಗಿ ನಿಮಗೆ 1 ರೂಪಾಯಿ ಬೇಕು ಅಂದ್ರೆ ರೆಫರಲ್ ಕೋಡ್ ನ ಹಾಕೊಳ್ಳಿ 1 ರೂಪಾಯಿನ ಅರ್ನಿಂಗ್ ಮಾಡ್ತೀನಿ ಅಂದ್ರೆ ರೆಫರಲ್ ಕೋಡ್ ನ ಬಿಟ್ಕೊಂಡು ಅರ್ನಿಂಗ್ ನ ಮಾಡಬಹುದು ಸೋ ಏನು ಆಬ್ಜೆಕ್ಷನ್ ಇರಲ್ಲ ಸಿಂಪಲ್ ಆಗಿ ಹೇಳ್ತೀನಿ ಡೈರೆಕ್ಟ್ ಫಸ್ಟ್ ಆಫ್ ಆಲ್ ವಿಡ್ರಾ ಮಾಡೋಣ ನೋಡ್ಕೋಬಹುದು ಇಲ್ಲಿ ವಿಡ್ರಾ ಮಾಡ್ಬಿಟ್ಟು ಮಿನಿಮಮ್ ವಿಡ್ರಾ 5 ರೂಪಾಯಿ ಇದೆ 50 ಕಾಯಿನ್ ಗೆ ನೆಕ್ಸ್ಟ್ 10 ರೂಪಾಯಿ ಇದೆ 100 ಕಾಯಿನ್ ಗೆ ಅದು ಬಿಟ್ರೆ 50 ರೂಪಾಯಿ ಇದೆ ಪೇಟಿಎಂ ಅಲ್ಲಿ ಸೋ ನೀವೆಲ್ಲ ಈ ಪೇಟಿಎಂ ದೇ ಬೇಡ ಅಂದ್ರೆ ಗೂಗಲ್ ಪ್ಲೇ ರಿಡೀಮ್ ಕೋಡ್ ಸಿಗುತ್ತೆ 10 ರೂಪಾಯಿ ಇಂದ ಸ್ಟಾರ್ಟಿಂಗ್ ಕೋಡ್ ಅದಾದ್ಮೇಲೆ ಫ್ರೀ ಫೈರ್ ಅದು ಯಾವುದು ಬ್ಯಾನ್ ಆಗಿಬಿಡುತ್ತೆ ಸೋ ಬೇಡ ಪಬ್ಜಿ ಅಂತ ಸದ್ಯಕ್ಕೆ ಇಲ್ವೇ ಇಲ್ಲ ಅದು ಕೂಡ ಬೇಡ ಅಂತ ಹೇಳ್ತೀನಿ ಸೋ ಇಲ್ಲಿ ಗೂಗಲ್ ಪೇ ರಿಡೀಮ್ ಕೋಡ್ಗಳು ತುಂಬಾ ಬೇಜನ್ ಸಿಗುತ್ತೆ ಡೈರೆಕ್ಟ್ ಆಗಿ ನಿಮಗೆ ಪೇಟಿಎಂ ಮತ್ತೆ ಗೂಗಲ್ ಪೇ ಸರ್ವಿಸ್ ಇದೆ ಅಂತ ಹೇಳ್ಬೋದು ಡೈರೆಕ್ಟ್ ಆಗಿ ಹೇಳ್ಬೋದು ಅಪ್ ಟು 2000 ಕಾಯಿನ್ಸ್ ಅಂದ್ರೆ 200 ರೂಪಾಯಿವರೆಗೂ ಪೇಟಿಎಂ ಅವೈಲೇಬಲ್ ಇದೆ ಹಾಗೇನೇ 50 ರೂಪಾಯಿವರೆಗೂ ಗೂಗಲ್ ಪೇ ರಿಡೀಮ್ ಕೋಡ್ ಸಿಕ್ಕೇ ಸಿಗುತ್ತೆ ಇದು ಡೈರೆಕ್ಟ್ ಆಗಿ ಹೇಳಬೇಕು ಅಂದ್ರೆ ಪೇಟಿಎಂ ಮತ್ತೆ ಗೂಗಲ್ ಪೇಗೆ ಒಂದು ಬೆಸ್ಟ್ ಅರ್ನಿಂಗ್ ಅಂತ ಹೇಳ್ತೀನಿ ಸೋ ಇವಾಗ ಬನ್ನಿ ಕಾಯಿನ್ಸ್ ಗೆ ಅರ್ನಿಂಗ್ ನ ಮಾಡೋದು ಅಂತ ಸೋ ಬ್ಯಾಕ್ ನ ಬನ್ನಿ ಬ್ಯಾಕ್ ಬಂದ್ಮೇಲೆ ಬ್ಯಾಕ್ ನ ಬರ್ತೀನಿ ವಾಪಸ್ ಹೋಮ್ ಸೆಕ್ಷನ್ ಗೆ ಬನ್ನಿ ಹೋಮ್ ಸೆಕ್ಷನ್ ಮೂಲಕ ಈ ತರ ಒಂದು ಪೇಜ್ ಕಾಣುತ್ತೆ ಇದರಲ್ಲಿ 2 ರೀತಿ ಅರ್ನಿಂಗ್ ನ ಮಾಡಬಹುದು ಫಸ್ಟ್ ಸ್ಪಿನ್ ಅಂತ ಇದೆ ಸ್ಪಿನ್ ನ ಕ್ಲಿಕ್ ಮಾಡ್ಕೊಂಡ್ಬಿಡೋಣ ಸ್ಪಿನ್ ಮೇಲೆ ಕ್ಲಿಕ್ ಮಾಡಿದಾಗ ಇರುತ್ತೆ 12 ಸ್ಪಿನ್ ಬರುತ್ತೆ ಒಂದು ದಿನಕ್ಕೆ 12 ಸ್ಪಿನ್ ಈ ಎಲ್ಲ ಸ್ಪಿನ್ ನ ಮಾಡ್ತಾ ಒಂದು ಅಡ್ವರ್ಟೈಸ್ಮೆಂಟ್ ಬರ್ತಿರುತ್ತೆ ಕಟ್ ನ ಮಾಡ್ಕೊಳ್ಳಿ ಇದೆಲ್ಲ ಕರೆಕ್ಟ್ ಆಗಿ ಸ್ಪಿನ್ ಬಂದ್ಬಿಟ್ಟು ಇಲ್ಲಿ ಆಡ್ ಆಗ್ತಾ ಹೋಗುತ್ತೆ ಸೊ ಸಿಂಪಲ್ ಆಗಿ ಒಂದು ಸ್ಪಿನ್ ಮಾಡ್ಬಿಡ್ತೀನಿ ವೇಟ್ ಮಾಡಿ ಆಡ್ಗಳು ಬರ್ತಾ ಹೋಗುತ್ತೆ ವಿದೌಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಆಡ್ಗಳು ಬರಲೇಬೇಕು ಅದಕ್ಕೋಸ್ಕರನೇ ಆಡ್ ಅವರು ಇವರಿಗೆ ಅಪ್ಲಿಕೇಶನ್ ಅಲ್ಲಿ ದುಡ್ಡು ಕೊಡ್ತಾರೆ ಸೊ ಇವರು ನಮಗೆ ದುಡ್ಡು ಕೊಡ್ತಾರೆ ನೋಡ್ಕೋಬಹುದು 1 ಪಾಯಿಂಟ್ ಬಂದ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ಕೊಂತೀನಿ ಓಕೆ ಅಂತ ಒಂದು ಚಿಕ್ಕದಾಗಿ ಒಂದು ಆಡ್ ಬರುತ್ತೆ ಸೊ ಆಡ್ ಈ ಒಂದು ಆಪ್ಷನ್ ಅಲ್ಲಿ ಕಟ್ ಅಂತ ಬರುತ್ತೆ ಒಂದು ಫುಲ್ ಆಗಿ ಬರಲ್ಲ ಯಾವುದೇ ಆಡ್ಸ್ ಬಹಳ ಆದ್ರೆ ಒಂದು 10 ರಿಂದ 15 ಸೆಕೆಂಡ್ ಇರಬಹುದು ಅಷ್ಟೇ ಸೊ ಸಿಂಪಲ್ ಆಗಿ ಕಟ್ ನ ಮಾಡ್ಕೊಳ್ಳಿ ಕಟ್ ನ ಮಾಡ್ಕೊಂಡಾಗ ಡೈರೆಕ್ಟ್ ಆಗಿ ಆ ಒಂದು ವ್ಯಾಲೆಟ್ ಅಲ್ಲಿ ಎಷ್ಟು ಅರ್ನಿಂಗ್ ಮಾಡಿದ್ರ ಕಾಯಿನ್ಸ್ ಸೊ ಆ ಒಂದು ಕಾಯಿನ್ ಇಲ್ಲಿ ಇನ್ಸ್ಟೆಂಟ್ ಆಗಿ ಶೋ ಆಗುತ್ತೆ ನೋಡ್ಕೋಬಹುದು 11 ಕಾಯಿನ್ ಇವಾಗ ತಾನೇ ಒಂದು ಕಾಯಿನ್ ಅರ್ನ್ ಮಾಡಿದೀನಿ ಇದು ಬಂದು ಶೋ ಆಗ್ತಾ ಇದೆ ಸೊ ಇದು ಬಂದ್ಬಿಟ್ಟು ಡೈಲಿ ಸ್ಪಿನ್ ಅಂಡ್ ಅರ್ನ್ ಅಂತ ಇನ್ನ ಒಂದು ಮೆಥಡ್ ಇದೆ ಇಲ್ಲಿ ನೋಡ್ಕೋಬಹುದು ಇದೊಂದು ಆರೋ ಮಾರ್ಕ್ ಕಾಣ್ತಿದೆ ಇದು ಕ್ಲಿಕ್ ಮಾಡ್ಕೊಂಡ್ಬಿಡ್ತೀನಿ ಕ್ಲಿಕ್ ಮಾಡ್ಕೊಂಡಾಗ ಇದೊಂದು ಪೇಜ್ ಬರುತ್ತೆ ಸೊ ನೋಡ್ಬೋದು ತುಂಬಾ ಟಾಸ್ಕ್ ಗಳು ಬರುತ್ತೆ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಾಗಿರಬಹುದು ಅವ ಓಪನ್ ಅಂಡ್ ಇನ್ಸ್ಟಾಲ್ ಅಥವಾ ರಿಜಿಸ್ಟರ್ ಈ ರೀತಿ ಅಪ್ಲಿಕೇಶನ್ ತುಂಬಾ ಬರ್ತಾನೆ ಹೋಗುತ್ತೆ ಸೊ ಯಾವುದು ಕೂಡ ಈ ಒಂದು ಅರ್ನಿಂಗ್ ಅಲ್ಲಿ ಬೆಸ್ಟ್ ಅಂತ ಹೇಳ್ತೀನಿ ಯಾಕೆ ಅಂದ್ರೆ ಇಷ್ಟು ಕಡಿಮೆ ಒಂದು ಅಪ್ಲಿಕೇಶನ್ ಗಳಿಗೆ ತುಂಬಾ ಪಾಯಿಂಟ್ಸ್ ಸಿಗ್ತಾ ಹೋಗುತ್ತೆ ಅದು ಅಲ್ಲದೆ 10 ಕಾಯಿನ್ ಗೆ ಕೇವಲ 1 ರೂಪಾಯಿ 10 ಕಾಯಿನ್ ಗೆ ಕೇವಲ 1 ರೂಪಾಯಿ ಅಂತ ಯಾಕೆ ಹೇಳ್ತಿದೀನಿ ಅಂದ್ರೆ ಕೆಲವೊಬ್ಬರು ಅರ್ಥ ಆಗಲಿ ಅಂತ ಯಾಕೆ 100 ಕಾಯಿನ್ ಗಳಿಗೆ 1 ರೂಪಾಯಿ ಕೊಡ್ತಾ ಹೋಗ್ತಾರೆ ಸೊ ಸಿಂಪಲ್ ಆಗಿ ಇದು 10 ಕಾಯಿನ್ ಗೆ ಬರಿ 1 ರೂಪಾಯಿ ಕೊಡ್ತಾ ಇದೆ ಸೊ ಯಾರು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ ತುಂಬಾ ಬೆಸ್ಟ್ ಅಪ್ಲಿಕೇಶನ್ ವಿಡ್ರಾ ಕೂಡ ಮೆಥಡ್ ನ ತೋರಿಸಿದೀನಿ ಸೊ ಇವಾಗ ಬನ್ನಿ ಅರ್ನಿಂಗ್ ನ ಮಾಡಿರ್ತಾರೆ ಹೇಗೆ ವಿಡ್ರಾ ಮಾಡೋದು ಅಂತ ವಾಪಸ್ ಇಲ್ಲಿ ಮೂರಲೇ ಕ್ಲಿಕ್ ನ ಮಾಡಿ ಕ್ಲಿಕ್ ಮಾಡ್ಕೊಂಡಾಗ ಇದೊಂದು ಪೇಜ್ ಬರುತ್ತೆ ಇಲ್ಲಿ ರೆಫರಲ್ ಅರ್ನಿಂಗ್ ಇರುತ್ತೆ ಕ್ಲಿಕ್ ನ ಮಾಡ್ಕೊಳ್ಳಿ ಪ್ರತಿ ಒಂದು ರೆಫರ್ ಕೂಡ 5 ರೂಪಾಯಿ ಕೊಡ್ತಾ ಹೋಗ್ತಾರೆ 5 ರೂಪಾಯಿ ಹೇಗೆ ಅಲಾಟ್ ನ ಮಾಡ್ತಾರೆ ಅಂದ್ರೆ ಅದು ಅಲ್ಲದೆ 5 ರೂಪಾಯಿ ಸಿಕ್ಕ ಮೇಲೆ ಲೈಫ್ ಟೈಮ್ ಅಂತ 5% ಕಮಿಷನ್ ಕೂಡ ಕೊಡ್ತಿರ್ತಾರೆ ಅದು ಕಾಯಿನ್ಸ್ ಲೆಕ್ಕದಲ್ಲಿ ಸೊ ಇಲ್ಲಿ 5 ರೂಪಾಯಿ ಹೆಂಗೆ ಕೊಡ್ತಾರೆ ಅಂದ್ರೆ ಡೈರೆಕ್ಟ್ ಸೈನ್ ಅಪ್ ಆಗಬೇಕು
ನಿಮ್ಮ ರೆಫರ್ ಕೊಡ್ನ ಯೂಸ್ನ ಮಾಡಬೇಕು. ಸ್ಟಾರ್ಟಿಂಗ್ 10 ಕಾಯಿನ್ ಇಬ್ಬರಿಗೂ ಸಿಕ್ಕಿರುತ್ತೆ ಗೈಸ್. ಸೊ 10 ಕಾಯಿನ್ ಹೇಳ್ತಾ ಅಲ್ವಾ, ಆ ಒಂದು ಕಾಯಿನ್ ನಿಮ್ಗೆ ಇಬ್ಬರಿಗೂ ಕೂಡ ಸಿಕ್ಕಿರುತ್ತೆ. ಅದಾದಮೇಲೆ ನಿಮ್ಮ ಫ್ರೆಂಡು ಫಸ್ಟ್ ಆಫರ್ ಕಂಪ್ಲೀಟ್ ಮಾಡಿ ಯಾವುದೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿದ್ರೆ ಸಾಕು, ನಿಮಗೆ 20 ಕಾಯಿನ್ ಸಿಗುತ್ತೆ. ಸೊ ಸೆಕೆಂಡ್ ಆಫರ್ ಕಂಪ್ಲೀಟ್ ಮಾಡಿದ್ರೆ ಸಾಕು, ನಿಮಗೆ ಮತ್ತೆ 20 ಕಾಯಿನ್ ಅಡಿಷನಲ್ ಸಿಗುತ್ತೆ. ಈ ರೀತಿ ಕಂಪ್ಲೀಟಾಗಿ 5% ಲೈಫ್ ಟೈಮ್ ಇನ್ಕಮ್ ಅಂತ ಹೇಳ್ತೀನಿ. ಇದೊಂದು ರೆಫರೆಂಟ್ ಅರ್ನಿಂಗ್ಸ್. ಇವಾಗ ಬನ್ನಿ ವಿಡ್ರಾ ಮೆಥಡ್ಗೆ. ಇಲ್ಲಿ ವಿಡ್ರಾ ಪಾಯಿಂಟ್ ಮೇಲೆ ಕ್ಲಿಕ್ನ ಮಾಡ್ಕೊಂಡಾಗ ನಿಮಗೆ ಒಂದು ಮತ್ತೆ ಆ್ಯಡ್ ಬರುತ್ತೆ. ಸೊ ಆ್ಯಡ್ನ ಕಟ್ನೇ ಮಾಡ್ಕೊಂಬಿಡಿ. ಸೊ ವೆಯ್ಟ್ ಮಾಡಿ ಈ ಒಂದು ಆ್ಯಡ್ನ ಮುಗಿಸ್ಬಿಡೋಣ. ಬೆಸ್ಟ್ ಅಪ್ಲಿಕೇಶನ್ ಅಂತ ಹೇಳ್ತೀನಿ, ಸ್ಕಿಪ್ ಅಂದರೆ ಮಾಡಬೇಡಿ. ಯಾಕೆ ಅಂದರೆ ಈ ಒಂದು ಅಪ್ಲಿಕೇಶನಲ್ಲಿ ವಿದೌಟ್ ಇನ್ವೆಸ್ಟ್ಮೆಂಟಲ್ಲಿ ಬೇಕು ಅಂದರೆ ನಿಮಗೆ ಮತ್ತೆ ತುಂಬ ದೊಡ್ಡ ದೊಡ್ಡ ಅಪ್ಲಿಕೇಶನ್ ಸಿಗುತ್ತೆ. ಜಾಸ್ತಿ ಜಾಸ್ತಿ ಅಪ್ಲಿಕೇಶನ್ಗಳು ಡೌನ್ಲೋಡ್ ಮಾಡ್ಕೋಬೇಕು. ಈ ರೀತಿ ರಿಸ್ಕ್ ಇರುತ್ತೆ. ಇದು ಒಂದು ಅಪ್ಲಿಕೇಶನ್ ತುಂಬ ಶಾರ್ಟ್ ಟೈಮ್ ಇದೆ, ಯಾರು ಕೂಡ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ವಾಪಸ್ ಇದು ಪೇಜ್ ಬರುತ್ತೆ, ನಿಮಗೆ ಕ್ಲಿಕ್ನ ಮಾಡಿದಾಗ ನಿಮಗೆ ಡೈರೆಕ್ಟಾಗಿ ಕಾಯಿನ್ಸ್ ಎಷ್ಟಿರುತ್ತೆ ಅದ್ರ ಮೇಲೆ ಬೇಸ್ದಲ್ಲಿ ಒಂದು ಪೇಟಿಎಂ ನಂಬರ್ ಕೇಳುತ್ತೆ. ಪೇಟಿಎಂನ ಎಂಟರ್ ಮಾಡಿಕೊಂಡು ಡೈರೆಕ್ಟಾಗಿ ಕ್ಲಿಕ್ನ ಮಾಡಿದಾಗ ಒಂದು OTP ಬರುತ್ತೆ. OTPನ ಎಂಟರ್ ಮಾಡ್ಕೊಂಬಿಡಿ, ಅಲ್ಲಿಗೆ ಸಾಕು. ಕೆಲವರಿಗೆ OTP ಕೂಡ ಬರಲ್ಲ, ಸೊ ಸಿಂಪಲಾಗಿ ವಿಡ್ರಾ ಕೂಡ ಆಗುತ್ತೆ ವಿತಿನ್ 24 ಅವರ್ಸಲ್ಲಿ ಕೂಡ ಹೇಳುತ್ತೆ. ಅದಕ್ಕಿಂತ ಬೇಗ ಕೂಡ ಬರುತ್ತೆ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಅಷ್ಟೇ ಗೈಸ್, ಇವತ್ತಿನ ವೀಡಿಯೋ ದಯವಿಟ್ಟು ಒಂದು ಲೈಕ್ನ ಮಾಡಿ, ಇನ್ನೇನು ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಸಬ್ಸ್ಕ್ರೈಬ್ ಹಾಕೊಂಡು ಸಪೋರ್ಟ್ನ ಮಾಡಿ ಅಂತ ಹೇಳ್ತೀನಿ. ಸೊ ಬೈ ಗೈಸ್, ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ.